ಕರ್ಕೊಂಬರೋಣ. ಮುಂದೆ ನೋಡಿ ಅನ್ನ ದೇವ, ನಾವುದಾರಂದರೆ ಪ್ರಪಂಚದಲ್ಲಿ ಲಂಚ ಬೇಡುವನು ದೇಶದ್ರೋಹಿ, ಲಂಚ ತಿಂಬುವನು ಬೀದಿ ನಾಯಿ. ಅದನ್ನು ಕೊಟ್ಟು ನಮ್ಮ ಬಡ ಜನರು ಬಿಡುವರು ಬಾಯಿ ಬಾಯಿ. ಬಳ್ಳಾರಿ ಬದನೆಕಾಯಿ, ಗುಡಿದಿರಿ ಕುಂಬಳಕಾಯಿ, ವಿಟ್ಲಾಪುರ ವೀರೆಕಾಯಿ, ಒದ್ದಟ್ಟಿ ಒಗಲಕಾಯಿ. ಈ ವೇಷಕ್ಕೆ ಒಡೆದರು ನಾನೊಂದು ಕುಂಬಳಕಾಯಿ ಮತ್ತು ತೆಂಗಿನಕಾಯಿ. ಎಷ್ಟು ಕಾಯಿಗಳನ್ನು ಒಡೆದರು ಅರ್ಪಿತ ಮಾಡಿಕೊಳ್ಳುವಳು ನಮ್ಮ ಸುಂಕಲಮ್ಮ ತಾಯಿ. ಸದಾ ಸಂತರ ಮೇಲೆ ನನ್ನ ದ್ಯಾಸ, ಊರಿಗೆ ಬುಡ್ಡೆ ಕಲ್ಲು ವಾಸ. ಸಾಗರದಂತ ಸಂಸಾರವನ್ನು ಸಾಗಿಸಿಕೊಂಡ ಬಂದಂತ ಸಾರಥಿ ನಾನಲ್ಲವೇನ ದೇವ. ಎಲೈ ಸಾರಥಿ ಎಂಬ ನರಪಸುವೆ, ದೂರದಿಂದ ನಮ್ಮ ನಾಮಾಂಕಿತವನ್ನು ಕೇಳಬೇಕು ಎಂಬ ಶಕ್ತಿ ಬಂದ ಬರಲಿ. ಹಿತ್ತ ಕಡಿ ಬರುವಂತ ಎಲ್ಲ ಸಾರಥಿ, ಅತ್ಯದ್ಭುತವಾದ ಪ್ರಚಂಡ ತರ ಕಾಲ ಭೈರವನಂತ ಕಡು ಕೋಪ ಕಂಡು ಈ ಭೂಮಾಂಡದೊಳ ಅಡೈಡಲ ಜಾಂಡ ಎಂಬ ಬಾಂಡವು ಎನ್ನ ಕರದೊಳ ಮೆರಿವ ಈ ಗದರ್ದಂಡದಿಂದ ಆರ್ಭಟಕ್ಕೆ ಬಡವಾಗಿ ಗಡಿಯಾದರೆ ಜಡಿದ ಹಡಿಕೊಂಡಿದ್ವಿ. ಹುಡುರಾಸ ಗಡಗಣ ಈ ಪಡ ಚಡಂದೋದ್ರೆ ಬಿದ್ದವು.
ಎಲ್ಲ ಸಾರಥಿ ಭೂಮಿ ಕೊಬ್ಬೆ ಮೊಬ್ಬಿನಿಂದ ಕೊಬ್ಬೆ ಮೊಬ್ಬಿನಿಂದ ನಿತ್ತರಿಸಿದ ವೀರಬೊಬ್ಬಯ್ಯನಿಟ್ಟಾರು ಪಟಿಸಲು ಸಪ್ತಲೋಕಾಂಗಳ ಪರದಿದ್ಯಂ ಸದ್ದವು ಕೇಳಿ ಹಗ್ಗಲೆ ತ್ರಂಗರ್ಭಾಗದಲ್ಲಿ ಭಾಗವದವು ಎಲ್ಲ ಸಾರಥಿ ಇದು ಅಲ್ಲದೆ ಮತ್ತೇನು ಎನ್ನಯ್ಯ ನಾಶ ಪುಟ್ಟ ತೋಳುವರ ಸೂಸುವ ಜಾಲಿಗೆ ಸಪ್ತಲೋಕಾಂಗಳ ಕುದಿದಿಕ್ಕೋ ಸ್ಥಳದಂತ ಸ್ಥಳಮಳಗುಂಡ ತಣ್ಣಮನದ ಕಾರ್ಯವು ಆ ಸಾರಥಿ ಭೂಮಿ ಶುಂಭನಿ ಸುಂಬ ಕುಂಬಿನಿ ದೇವತೆ ವಂಶಸ್ಥರಾದ ಗಜಾಸುರ ತಾರಕಸುರ ಕಪ್ಪಸುರ ವಿದ್ಯುತ್ ಪರಾಕ್ರಮ ಕುಲದಲ್ಲಿ ಹುಟ್ಟಿರುವ ವೀರ ಶತ್ರುಗಳ ಸಂಹಾರ ಈ ಜಗತ್ತೀಕರ ಕುಟಿಲಾತ್ಮರ ತುಟಿ ಮಿಸುಕುವ ನಿತರೋಳು ಯಮನಾಲಯ ಶೇರ್ಷ ಮಹಾತ್ಮಂಬ್ರಿಯ ಜಗಜ್ಜಟ್ಟಿ ವೀರರಸದ ಗಟ್ಟಿ ಕಲಿವೀರ ಜಟಾಸೂರ ಮಹಾರಾಜಂದು ಜಯಬೇರಿಯನ್ನು ಓಡಿಸುವಂತನಾಗು ಸಾರಥಿ ಎಂಬ ಜಾಣ ವೈರಿಗಳ ಹೃದಯದೋಳ ಕಲ್ಲನ್ಸು ಎನ್ನ ಉಳಿದ ಬಾಣ ಜಯಬೇರಿಯನ್ನು ಓಡಿಸಿಕ್ಷಣ ದೇವ ಜಟಾಸೂರ ಮಹಾರಾಜರು ತಾವಾದರೆ ಈ ಸುಂದರವಾದ ಸಭೆಗೆ ಬಂದ ಕಾರಣವೇನು ದೇವ ಮಹಾನುಭಾವ ಹೊಳಿರಿಯೇ ಎಲೈ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣ ಏನೆಂದರೆ ಚಂದದಿಂದ ಮಲ್ಲಿಗೆ ಉನಾರವನ ಹಾಕಿ ಕೇಳ್ತೀಯ ಸಾರಥಿ ನನಗೆಂದು ನಿಶ್ಚಯ ಮಾಡಿದ ಇಡಂಬಿ ಎಂಬೋಳನ್ನು ಪಾಂಡುಕುಮಾರನಾದ ಭೀಮಸೇನನು ತಿಂಡಿ ಮಗನು ತೈದಿರವನಂತೆ ಎಲ್ಲ ಸಾರಥಿ ಆದ್ದರಿಂದ ನಾನು ಬ್ರಾಹ್ಮಣ್ಯ ವೇಷವನ್ನು ತಾಳಿ ಧರ್ಮರಾಯನಿಗೆ ಸುಳ್ಳು ಪಂಚಾಂಗ ಮೇಲೆ ದ್ರೌಪದಿಯನ್ನು ಹೆಳೆದುಕೊಂಡು ಹೋಗುವುದಕ್ಕೆ ಬಂದಿರುವ ಸಾರಥಿ ಅದೇ ಪ್ರಕಾರವಾಗಲಿ ಭೂಪತಿ ಈ ಪೀಠವನ್ನು ಅಲಂಕರಿಸಿರಿ ಜಾಗೃತಿ ಮೋಕ ವೀರಾಂಜನೇಯ ಅವರು ಅರ್ಧ ತೊಲೆ ಬಂಗಾರದ ಉಂಗುರ ಈ ಹೂವಿನ ಹಾರವನ್ನು ಜಟಾಸೂರನ ಪಾತ್ರ ಮಾಡಿದಂತವರಿಗೆ ಹಾರ ಮಾಡಿರುತ್ತಾರೆ. ಕೂಗೋಗಿದ್ರೆ ದಬ ದಬ ಕೊಡ್ಬೇಕಪ್ಪ. ನಾನು ಇದೇ ರೂಪದಿಂದ ಹೋಗಲು ಹೋಗ್ಯವಲ್ಲ. ಹೌದೇನು ದೇವ? ಅದು ಯಾತಕ್ಕೆಂದರೆ ಪಾಂಡಸುತರು ಕಂಡ ಬಲ ಮಂಡಿತರು ಬಹು ಪರಾಕ್ರಮಗಳನ್ನು ಹೇಳುತ್ತಾರೆ. ಮತ್ತೆ ಪಾಂಡವನ ಹದ ಗಾಂಧಿ ಎಂಬನು 3 ಲೋಕದ ಗಂಡನನ್ಸಿದರು. ಹೌದೇನು ದೇವ? ಪ್ರಚಂಡ ಬಲ ಮಂಡಿತ ನೆನೆಸಿ ತಿಂಡಿ ಭಾಗನಾದ ಬಂಡ ಭೀಮನು ಅಖಂಡ ಪರಶುನ ಔತರಂ ಬರೆದುಕೊಂಡು ಚಂಡ ಸೌರ್ಯನಿತನು. ತಸ್ಮಾತ್ರಣ ಮಂಡಲದೋಳು ನಿಂತ ಅವರ ಗೆಲ್ಲುವುದು ನನ್ನಿಂದ ಎಂದುವಾಗದು ಖಂಡಿತವಾಗಿ ಎಂದು ಮಾಡಲಕ್ಕದು. ಹೌದೇನು ದೇವ? ಸಾರಥಿ, ಆದ್ದರಿಂದ ನಾನು ಬ್ರಾಹ್ಮಣ್ಯ ವೇಷವನ್ನು ತಾಳಿ ಧರ್ಮರಾಯನಿಗೆ ಸುಳ್ಳು ಪಂಚಾಂಗ ಮೇಳಿ ದ್ರೌಪದಿಯನ್ನು ಎಳೆದುಕೊಂಡು ಹೋಗುವುದಕ್ಕೆ ಬಂದಿರುವ ಸಾರಥಿ ಅದೇ ಪ್ರಕಾರವಾಗಲಿ ಎಲ್ಲ ಸಾರಥಿ ಧರ್ಮರಾಜನ ಪರಿಣಿಸಾಲ ಎಲ್ಲಿರುವುದು ತೋರು. ನನಗೆ ಬಹಳ ಮಾರ್ಗ ಆಯಾಸವಾಗಿರುವುದು. ಜಾಗ್ರತೆಯಿಂದ ಧರ್ಮರಾಯನ ಪರಿಣಿಸಾಲ ತೋರು ಸಾರಥಿ ಚತುರ್ಮತಿ. ಅದೇ ಪ್ರಕಾರವಾಗಲಿ ಭೂಪತಿ.
ನಮೋ ನಮೋ ಬ್ರಾಹ್ಮಣೋತ್ತಮರೇ. ಧರ್ಮಜ ನಿನಗೆ ಮಂಗಳವಾಗಲಿ. ಮೇಲೆ ಕೇಳು, ಎಲ್ಲಿಂದ ಬಂದರಿ? ಏನ ಕಾರಣ? ನಿನ್ನ ಉಪಚಾರದಿಂದ ನನ್ನ ಮನಸ್ಸು ಬಹಳ ಆನಂದವಾಯಿತು. ಈ ಪೀಠವನ್ನು ಅಲಂಕರಿಸಲು ಸ್ವಾಮಿ ಸಜ್ಜನ ಪ್ರೇಮಿ. ಧರ್ಮಜ ಸ್ವಾಮಿ, ನಿನ್ನ ಪರಿಣಿಶಾಲೆನ್ ಸಾರಥಿ ಚತುರ್ಮತಿ. ಆಹೋ ಸ್ವಾಮಿ. ಧರ್ಮಜ, ನನಗೆ ಒಂದು ಹಿತವಾದ ಚಿಂತೆ ಇರುವುದು. ಅದು ಏನು ಸ್ವಾಮಿ? ಅದು ಏನಂದ ಹೇಳಲ್ಲ ಸ್ವಾಮಿ. ರಾಜ ಭ್ರಷ್ಟನಾದದ್ದು ಒಂದು ಚಿಂತೆ, ಅಡವಿಯೊಳ ಕಡ ತಾಪಮ ಪಡುವುದು ಒಂದು ಚಿಂತೆ, ಒಡಬಿಟ್ಟದ ಪಾರ್ಥನೋ ಬರಲಿಲ್ಲ ಎನ್ನುವುದು ಇನ್ನೊಂದು ಚಿಂತೆ. ಎನ್ನ ಕಷ್ಟ ಎಷ್ಟೆಂದು ಹೇಳಲಿ ಸ್ವಾಮಿ ಸಜ್ಜನ ಪ್ರೇಮಿ. ಆಹೋ ರಾಜ ಸ್ವಾಮಿ, ವಿಷಯದ ಪ್ರಶ್ನೆಯು ನನಗೆ ಯಾಕೋ ಸ್ವಲ್ಪ ಅನುಮಾನವೇ ಕಾಣುವುದು. ಏಕೋ ಸ್ವಾಮಿ? ಮುಂದೆ ನಿಮಗೆ ಗೊತ್ತಾಗತ್ತೆ. ನಾವು ಬಂದು ಬಹಳ ಹೊತ್ತಾಯ್ತು, ನಾವು ಹೋಗಿ ಬರ್ತೀವಿ ರಾಜ. ಭೋಜ ಅದು ಸಂತೋಷದಿಂದ ಹೋಗಿ ಬಂದಿರೋ ಸ್ವಾಮಿ ಸಜ್ಜನ ಪ್ರೇಮಿ. ದ್ರೌಪದಿ ಎಲೈ ಸಾರಥಿ, ಈ ಚಂದ್ರಮುಖಿಯಂ ನೋಡಿದೀಯಾ? ಎಷ್ಟು ಮನೋಹರವಾಗಿರುವುದು. ಹೌದು ದೇವ. ಈ ವನಿತಾ ಮಣಿಯಳ ನನ್ನ ಕಣ್ಣಿಗೆ ಕಂಡವಳು. ಈ ಸುಂದರಿಯ ಸೌಂದರ್ಯನ್ನು ಎಷ್ಟೊಂದು ವರ್ಣಿಸಲಿ. ಈ ಕೈಯ ಮುಖವು ಚಂದ್ರಬಿಂಬದಂತೆ ಒಳಿಯುವುದು. ಈ ಕೈಯ ತೇಜ ಪುಂಜವಾದ ದೇಹಗಾಂತಿಯು ಇಂದ್ರ ನೀಲಮಣಿಯಂತೆ ಕಷ್ಟಪಡುತ್ತವೆ. ಈ ವನಿತಾಮಣಿಯಳನ್ನು ಸೃಷ್ಟಿ ಮಾಡುವುದಕ್ಕೆ ಸೃಷ್ಟಿಕರ್ತನಾದ ಬ್ರಹ್ಮನು ಎಷ್ಟು ಕಷ್ಟಪಟ್ಟು ಹೇಗೆ ನಿಷ್ಠೆಯಿಂದ ಸೃಷ್ಟಿಸನೇನು ಅಲ್ಲ ಸಾರಥಿ. ಮುಖವನ್ನು ದಿಟ್ಟಿಸಿ ನೋಡಿಯೇನು. ಇದಕ್ಕೆ ಒಂದು ಶ್ಲೋಕ ಉಂಟು, ಹೇಳುತ್ತೇನೆ ಕೇಳು. ಚೆನ್ನಾಗಿ ಹೇಳದೇವ. ಕಿಂ ಕುಂತಲಂ ಕಿಂ ನಾಚಿಕಂ ಕಿಂ ದಂತಂ ಕಿಂ ಮುಖಂ. ಎಲ್ಲ ಸಾರಥಿ, ಇದರ ತಾತ್ಪರ್ಯವೇನೆಂದರೆ, ಅದರ ತಾತ್ಪರ್ಯವೇನು? ಏನು ಮುಂಗುರುಗಳು ಸಂಪಿಗೆ ಹೂವಿನಂತೆ ಎಸೆಯು, ಏನು ಮೂಗು ಒಳ್ಳೆ ಹಣ್ಣಿನಂತೆ ಇರುವ ಏನು ಕುಡಿಯೋ ಬೀಜಂತೆ ಫಲನೆ ಏನದಂತ ಬಂದವ. ಏನು ರೂಪವದಿಯು. ಈ ಕಯ ಸರಿ ಸಮಾನರಾದ್ರ ಈ ಕಯ ಸರಿ ಸಮಾನರಾದ್ರ ಸ್ತ್ರೀಯರನ್ನು ಈ ಧಾರಣಿಯಲ್ಲೆಲ್ಲವೂ ಕಾಣನು. ಹೌದೇನು ದೇವ? ಎಲ್ಲ ಸಾರಥಿ ಕಣ್ಣಿನ ಹುಬ್ಬಿಯ ಸಮುದ್ರದ ತೆರೆಯಂತೆ ಮುಂಗುರುಳ ಭ್ರಮರ ನೇತ್ರ ಎಂಬ ಕಮಲದ ಮೇಲೆ ಕೂಡದೆ ಹಾರಾಡುತ್ತಿರುವುದಲ್ಲ ಸಾರಥಿ. ಅದು ಏನೆಂದರೆ ಏನು ದೇವ? ಈ ಸುಂದರಾಂಗಿಯ ತುಟಿಯ ಬಣ್ಣವನ್ನು ನೋಡಿ ನಿತ್ತರಿಸ ತೊಂಡೆ ಅಣ್ಣನ ಆಚೆಪಟ್ಟು ಬಿಡದ ಮಜವಾಗಿದ್ದು. ಈ ಒಳ್ಳ ಕುತ್ತಿಗೆಯನ್ನು ನೋಡಿ ಶಂಕವು ಎದುರಿಗೆ ನಿಲ್ಲಲಾರದೆ ನಾಚಿಕೆಪಟ್ಟು ಸಮುದ್ರದೊಳಗೆ ಸೇರಿತು. ಈ ಕೈಯ ಜಡಮುಡಿಯಂ ಕಂಡು ಕೃಷ್ಣನ ಸರ್ಪವು ಸರ್ರವಾಗಿ ಉತ್ತಮ. ಸಾರಥಿ, ನೀನು ಸ್ವಲ್ಪ ಹತ್ತತ್ತ ನಿಲ್ಲೋ. ಈ ಕನಕಲ ತಾಂಗಿಯ ಕುಂಭ ಗುಚ್ಛಗಳ ನೋಡಿ ಚಕ್ರವಾಕ್ಯ ಪಕ್ಷಗಳು ಈ ಕೈಯ ಮೈ ಬಣ್ಣಕ್ಕೆ ನಿಂಬೆ ಹಣ್ಣು ಹುಳಿಯಾಗಿ ಸಿಹಿಯಾಗಿತ್ತು. ಸಾರಥಿ, ಇದಕ್ಕೆ ಒಂದು ಶ್ಲೋಕ ಉಂಟು, ಹೇಳುತ್ತೇನೆ ಕೇಳು. ಅದೇನು ದೇವ? ಅರಸಿಕ ಜನ ಸಂಭಾಷಣೆಯದು ರಸಿಕ ಜನ ವರ್ತಕಲಹಂ ಲಂಬಕುಚ ಶ್ರೀ ಹಲಿಂಗನೇದು ಲಂಬಕುಚ ಶ್ರೀ ಪಾದಾತ್ರಡನ ಮುಕ್ತಂ. ಎಲ್ಲ ಸಾರಥಿ, ಇದರ ತಾತ್ಪರ್ಯವೇನೆಂದರೆ ರಸಿಕತ್ವ ಇಲ್ಲದವರ ಕೂಡ ಮಾತನ್ನಾಡುವುದಕ್ಕಿಂತಲೂ ರಸಿಕತ್ವ ಉಳ್ಳದವರ ಕೂಡ ಕಲಹ ಮಾಡುವುದು ಉತ್ತಮ. ಎಲ್ಲ ಸಾರಥಿ, ಇದು ಅಲ್ಲದೆ
ಅದೇನು ದೇವ? ತನ್ನ ಕೈಗೆ ದೊರಕದ ಕುಚಗಳ ಸ್ತ್ರೀಯಳ ಹಾಲಿಂಗನ ಮಾಡುವುದಕ್ಕಿಂತಲೂ ನಿಂಬೆ ಹಣ್ಣಿನಷ್ಟು ಕುಚಗಳ ಸ್ತ್ರೀಯಳ ಪಾದದಿಂದ ಒದಿಸಿಕೊಳ್ಳುವುದು ಬಹುಲೇಸು. ಎಲ್ಲ ಸಾರಥಿ, ಈ ಕೋಮಲ ಹಂಗೆ ದುಂಡ ಕುಚ್ಚದ್ದೆಗಳನ್ನು ನೋಡಿ ಎನ್ನ ಮನಸ್ಸನ್ನು ಎಷ್ಟು ಮೋಹಳಿಸುವ ನೋಡು. ಎಲ್ಲ ಸಾರಥಿ, ನಾನು ನಿತ್ತರಿಸಲಾರೆ. ಎನ್ನ ಚಂಚಲ ಚಿತ್ತವನ್ನು ಮತ್ತ ಗಜಗಾಮನಿಗೆ ಬಿತ್ತರಿಸುವನು. ಹಾಗೆ ಸುಂದರಿ ಕಂಬು ಕಂದುರಿ ಮದನ ಮಂಜುರಿ, ನಿನ್ನ ಪ್ರಿಯ ಸುಂದರನ ನಾನು ಬಂದಿರುವನು. ಹೆಣ್ಣೆಲೆಗೆ ಬಂದು ಒಂದು ಚಂದದಿಂದ ಒಂದು ಮಾತನ್ನಾಡು. ಬಳಿರೆಯಲೇ ಈ ಸಾರಥಿ, ಇವಳು ಎನ್ನನ್ನು ಮಾತನಾಡ್ತಾ ಇರುವಳು, ನಾನು ಹೇಗೆ ಸೇರಿಸಲಿ? ಇವಳ ಮದ್ಯವನ್ನು ನಿರೀಕ್ಷಿ ಸಿಂಹವನ್ನು ಹಾಚಿಕೊಂಡು ಊಹ ಸೇರಿತು. ಹೌದೇನು ದೇವ? ಹಾಳೆ ದಿಂಡಿನಂತೆ ಇರುವ ಇವಳ ತೊಡಿಗಳನ್ನು ನೋಡಿ ನಾನು ಹೇಗೆ ನಿತ್ತರಿಸಲಿ? ಹೆಣ್ಣೆ ಗಜ ನಿಂಬೆ ಹಣ್ಣೆ ಸುಲಿದ ಬಾಳೆ ಹಣ್ಣೆ, ಬಾಬಾ ನಿನ್ನ ಸಲವಾಗಿ ನಾನು ಬಂದಿರುವನು. ಎಲೆ ಸುಂದರಿ, ನಾನೇ ಪಟ್ಟದ ಗಂಡನಂದರಿ, ಇನ್ನಾದಕ್ಕಿದಳ ಎನ್ನ ಹಿಂದೆ ಬಾಯೇ ಸುಂದರಿ. ಎಲೆ ಮತ್ತ ಗಜಗಾಮಿಣಿ ಲಾವಣ್ಯ ವದನಿ, ಯಾತಕ್ಕೆ ಸುಮ್ಮನೆ ಇರುವೆ? ಎನ್ನ ಕೂಡ ಒಂದು ಮಾತನ್ನಾಡು, ಮೌನವಂಬಿಡು, ಅರಸಂಬಿಡು. ಕಣ್ತೆರೆದು ನೋಡು, ಎನ್ನೊಡನೆ ಒಡಗುಡು, ಸುತನಂದು ಸುಖವನ್ನು ಕೊಡು. ಎನ್ನ ತೊಡೆಯ ಮೇಲೆ ತೊಡೆಯನ್ನಿಡು, ನಿನ್ನ ದುಂಡ ಕುಚ್ಚದ್ದನ್ನ ಕರೆದೋಳು ಕೊಡು. ಪರಿಯಿಂದ ನಯವಿನಯದಿಂದ ಬೇಡವನಲ್ಲ ಈ ಸುಂದರಿ. ಬಳಿರೆಯಲೇ ಸಾರಥಿ, ಹೋಮದಿ, ಇವಳನ್ನು ನಿರೀಕ್ಷಿಸಿ ನೋಡಿಯನೋ ಎನ್ನ ಮನವು ನಿತ್ತರಿಸ ಹೋಯಿತು. ಎಲ್ಲ ಸಾರಥಿ, ಇವಳೆಂಥ ರೂಪವತಿ. ರಂಬೆ ಊರ್ವಶರು ಎಂಬ ಸ್ತ್ರೀಯರು ಬಹು ರೂಪವತಿ ಎಂದು ಹೇಳುತ್ತಾರೆ. ರಂಬೆ ಎಂದರೆ ಬಾಳೆ, ಬಾಳೆಯ ಬಾಳು ಯಾತಕ್ಕಿದ್ದರ. ಊರ್ವಶಿ ಎಂದರೆ ವೇಸರಲ್ಲಿ ಉಳಿದಿತ್ತು ಇವಳ ಸೌಂದರ್ಯಂ ಸಂಪತ್ತು. ಆದರೆ ಇನ್ನು ರತಿಯನ್ನು ರೂಪವತಿ ಎಂದು ಹೇಳುತ್ತಾರೆ. ಆದರೆ ರತಿ ಎಂಬವರು ಯಾವ ಜನ್ಮಕ್ಕೆ ಮನ್ಮಥನಿಗೆ ಒಪ್ಪಳೇ ರತಿ ಆಗಿದ್ದಳು. ಸಾರಥಿ ಹಾಗಲ್ಲ. ಅದೇನು ದೇವ? ಈ ದ್ರೌಪದಿಗೆ 5 ಮಂದಿ ಪತಿಗಳು, ಈಗ ಇವಳ ಮೇಲೆ ನಾನೊಬ್ಬನೇ 6ನೇ ಪತಿ ಆದರೂ ಇವಳ ಸೌಂದರ್ಯಂ ಕೆಡು. ಇವಳ ಅತಿ ರೂಪವತಿ. ಅದೇಗ ದೇವ? ಎಲೆ ಹೆಣ್ಣೆ ಎನ್ನ ಹಿಂದೆ ಬಾನಾರಿ, ನೀನಾಗಬೇಡ ನೋಡು ಬೆದರದ ಚಿಗಿರ ಮರಿ ಅಂತ ಗಾಬರಿ. ನಿನ್ನನ್ನು ಬಿಡಿದು ಎತ್ತುಕೊಂಡು ಹೋಗುತ್ತೇನೆ ನೋಡು ನಾರಿ, ಮೊದಲ ಗದಾರಿ ಹಿಡಿ ನಮ್ಮ ಪಟ್ಟಣಕ್ಕೆ ದಾರಿ. ನಡಿನಾಡಿ ಪಾಂಡವರ ರಾಣೆ ಸುರಚೀರ, ಸುರಚೀರ ಶಿಖಾವಾಣೆ. ನಡಿನಾಡಿ ಪಾಂಡವರ ರಾಣೆ, ಪಿಡಿದೊಯ್ಯುವೆನು ನಾನಿನ್ನ ಮುಡನಾಣೆ. ನಡಿನಾಡಿ ಪಾಂಡವರ ರಾಣೆ, ಬಿಡದೆ ನಿನ್ನ ಪಿಡಿದೊಯ್ಯುವೆನು ಎಲ್ಲ ಏಕಾಂತ ಮಂದಿರಕ್ಕೆ ರಾಣಿ. ನಡಿ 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 ಪಾಂಡವರ ರಾಣೆ, ಎಣ್ಣೆ ಎಣ್ಣೆ ತಗಲ. ದ್ರೌಪದಿ ನಮ್ದು ಹಾರನ್ನು ಕೇಳಿದ್ಯಾ? ಪಟೋರ್ ಬಟ ಕಟಕ ರೋಳ ಸೌರ್ಯ ತೃಟದಿಂದ ಮೆರೆಯುವ ಕಲಿವೀರ ಜಟಾಸೂರನೆಂಬ ದಾನವನೇ ನಾನು. ಕಿಮ್ಮಿರನೆಂಬ ದಾನವನೇ ಮುಖ್ಯ ಬಂಧುವಾದ ಇಡಂಬ ಸೂರ್ಯನ ತಂಗಿ ಇಡಂಬೆಂಬಳನು ನಾನು ಲಗ್ನ ಮಾಡಿಕೊಳ್ಳಬೇಕಂತ ಗೊತ್ತು ಮಾಡಿದೆನು. ಆ ಇಡಂಬ್ಯಂ ನಿನ್ನ ಗಂಡನೆಂಬ ಬಂಡ ಭೀಮನು ತಂದಿರವನಂತೆ. ಏ ಸುಂದರಿ ಅಣ್ಣಯ್ಯ, ಆದ್ದರಿಂದ ಬ್ರಾಹ್ಮಣ್ಯ ವೇಷವನ್ನು ಭೀಮನ ಹೆಂಡತಿಯಾದ ನಿನ್ನನ್ನು ಎತ್ತುಕೊಂಡು ಹೋಗುವುದಕ್ಕೆ ಬಂದಿರನು. ಕೇಳಿದೆಯಾ ಪಾಂಚಾಲಿ ವೈಮಾಲಿ, ನೀನು ಮಾತ್ರ ಬಲುಗೈಯಾಳಿ. ಎಲೇ ಸುಂದರಿ,
ನಿನ್ನ ಅಂದ ಚಂದದ ಸೌಂದರ್ಯಕ್ಕೆ ನಾನು ಮನಸೋತಿರುವನು. ಎಲೇ ಹಿಂದೂ ಮುಗಿ, ನಿನ್ನ ಅದರ ಮಾದರಾಮೃತವನ್ನು ಸವಿಯಲು ಎನ್ನ ಮನವು ತವಕಸುತ್ತಿರುವುದು. ನಿನ್ನ ಕುಂತಲವನ್ನು ಕಂಡು ನಾನು ಭ್ರಾಂತನಾದೆ. ಎಲೇ ಬಡ ನಡುವಿನ ವಯ್ಯಾರಿ, ಬೋರೆ ನೋಡಿದರೆ ನಿನ್ನ ಕುಂತಲವನ್ನು ಕಂಡು ನಾನು ಭ್ರಾಂತನಾದೆ. ಏಲೇ ಬಡ ನಡುವಿನ ವಯ್ಯಾರಿ, ಅಣ್ಣಯ್ಯ ನಿನ್ನ ನಡುವಿನ ವಯ್ಯಾರಾದ ಬೆಡಗನ ನುಡಿಗಳಿಗೆ ಕಡು ಸಡಗರದಿಂದ ನಿನ್ನೊಡಗೂಡಬೇಕೆಂದು ದೌಕದಿಂದ ಓಡಾಡಿ ಬಂದೆ. ಎಲೆ ಹೆಣ್ಣೆ, ನಾನು ಹೆಣ್ಣಾದ್ರೆ ನೀನ್ ಯಾರು? ಮಿನುಗುವ ನಿನ್ನ ಕಣ್ಣಗಳನ್ನು ನೋಡಿದ್ರೆ ನನ್ನ ಮನವು ಬಣ್ಣಗಿಟ್ಟು ತಣ್ಣಗಾಯಿತು. ಎಲೆ ಮತ್ತ ಗಜಗಮಣಿ, ಮಾಡಬಾರದು. ನಿನ್ನ ಕುಚಿಗಳನ್ನು ನೋಡಿ ನಿತ್ತರಿಸಿ ನಾಚಿಕೆಯಂ ತೊರೆದು ಉನ್ಮತ್ತನಾಗಿ ನಿನ್ನನ್ನು ತೆಕ್ಕೆಯಿಂದ ಗಟ್ಟಿಯಾಗಿ ಹಾಕಿಕೊಂಡು ವಿರಹ ವೇದವನ್ನು ತೀರಿಸಿಕೊಳ್ಳಬೇಕನ್ನಿಸುತ್ತೆ. ಎಲೇ ದ್ರೌಪದಿ, ಅಣ್ಣಯ್ಯ ತಿಳಿತೇ ಎನ್ನು ಸಂಗತಿ, ಇನ್ನು ನಿನಗೆ ಹಾರಿಲ್ಲ ಗತಿ, ನಿನಗೆ ನಾನೇ ಬದಿ. ಬಿಡಿಸಿ ಎನ್ನ ಕಾಮದ ಭ್ರಾಂತಿ, ಆಮೇಲೆ ಪಡೆಯುವ ಹೆಸರಂತಿ ಗತಿ. ಅಣ್ಣಯ್ಯ, ಎಲೇ ಸುಂದರಿ, ವೇಷವನ್ನು ಬದಲಾಯಿಸಿಕೊಂಡು ಮೋಸ ಮಾಡಲು ಬಂದಿರುವಿಯಾ? ಸಹಜವಾಗಿ ಬಂದಿರಲ್ಲ ಸುಂದರಿ. ಇದು ನ್ಯಾಯವೇ? ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ? ಇದು ಸರಿಯೇ? ಅದು ಯಾತಕ್ಕೆ ಸರಿಯಲ್ಲ? ಇದು ನೀತಿಯೇ? ಅದು ಯಾತಕ್ಕೆ ನೀತಿ ಅಲ್ಲ ಸುಂದರಿ? ಇದು ಧರ್ಮವೇ? ಅದು ಯಾತಕ್ಕೆ ಧರ್ಮ ಅಲ್ಲ ಸುಂದರಿ? ತಿಳಿದು ನೋಡು, ಎಲೇ ಪಾಂಚಾಲಿ, ತಿಳಿದು ನೋಡು. ತಿಳಿದು ನೋಡಿ ಸುಂದರಿವಿ. ನಾನು ಬಯಸಿದ ಹೆಣ್ಣನ್ನು ನಿನ್ನ ಗಂಡನು ಮಾಡಿಕೊಂಡು ಇದು ನಿನಗೆ ಧರ್ಮವೇ? ನಾನು ಅಣ್ಣಯ್ಯ, ಎಲೇ ಸುಂದರಿ, ಅಲ್ಲಿ ಹೇಳಿಕೆ ಮಾತು ಕೇಳಿದ್ರೆ ಕೆಟ್ಟು ಹೋಗಿ ನೋಡು. ಕೆಟ್ಟು ಹೋದ್ರೆ ಸಿಂತಲ್ಲ, ನಿನ್ನ ಮಾತ್ರ ಬಿಡಬೋದಲ್ಲ. ಹೇಳಿದರೆ ಕೇಳು. ಅದೇನು ಚೆನ್ನಾಗಿ ಹೇಳು. ನ್ಯಾಯವೇ ವೇಷವನ್ನು ಧರಿಸಿಕೊಂಡು ಬಂದು ನನ್ನನ್ನು ಕಾಡುವುದು ನ್ಯಾಯವಲ್ಲ. ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ? ಅಣ್ಣಯ್ಯ, ಹೇ ಪಾಂಚಾಲಿ, ಪರ ಸತಿಗಳನ್ನು ಕಾಡುವುದು ನಿನಗೆ ಧರ್ಮವಲ್ಲ ಎನ್ನ ಮಾತನ್ನು ಕೇಳಿ ಕರವನ್ನು ಬಿಟ್ಟು ಹೋಗು. ಭ್ರಷ್ಟ, ಪರಮ ಪಾಪಿಷ್ಠ. ಏಲೇ ಪಂಚ ಪಾಂಡವರ ಸತಿಗಳಾದ ದ್ರೌಪದಿ, ಏನು ಮಾತನಾಡುತ್ತಿ? ಇದ್ದ ಮಾತನ್ನು ಹೇಳ್ತಿರುವನು ಮಂದಮತಿ. ನಾವು ದುರ್ಮಾರ್ಗರು, ನಿನ್ನ ಗಂಡರು ಮಾತ್ರ ಸಣಮಾರ್ಗರೇ. ಎಲೇ ಭ್ರಷ್ಟಮಂಡೆ, ಏನೋ ಭ್ರಷ್ಟರೇ, ಕೆಟ್ಟ ಹೋಗಬೇಡ ನೋಡು, ನಟ್ಟಿಗೆನ ಮಾತನಾಡು. ನೀನು ಕೆಟ್ಟು ಹೋಗುವೆ ನೋಡು. ಎಲೇ ನೀಚಳೆ, ನೋ ನೀಚರೇ, ಪರ ಸತಿಯರ ಹತ್ತಿರವನ್ನೆಲ್ಲವದು ಒಳಿತಿಯಲ್ಲ, ನಿನಗೆ ನೀತಿಯನ್ನು ಹೇಳ್ತಿಯಲ್ಲ, ಸ್ವಲ್ಪವಾದರೂ ನಾಚಿಕೆ ಅಲ್ಲ. ಇಡಂಬಿಯನ್ನು ತಂದಿದ್ದು ಒಳಿತಿಯಲ್ಲ, ನಿನ್ನ ಗಂಡನಿಗೆ ಹಾತಕ್ಕೆ ನೀತಿಯನ್ನು ಹೇಳಲ್ಲ. ಜೋಪಾನ ಮಾಡಿಕೊ ನಿನ್ನ ಅಲ್ಲ, ಒಳ್ಳೆ ಮಾತಿನಿಂದ ತೆರಳೆ ಮೂರ್ಖಳೆ ಮಾಡಿದ್ರೆ ಎಲ್ಲೋ ಮೂರ್ಖ. ಏ ಮೂರ್ಖಳೆ, ನಂಬಿಗೆ ನನ್ನ ಗಂಡನ ಮೇಲೆ ಇಷ್ಟವಾಗಿರುವುದು, ಜೊತೆಗೆ ಬಂದಳು, ನನಗೆ ಇಷ್ಟವಾಗಬೇಕಲ್ಲ. ಅದು ಯಾತಕ್ಕೆ ಇಷ್ಟವಲ್ಲ ಸುಂದರಿ? ಎಲ್ಲೋ ಮೂರ್ಖ, ಎಲೇ ಮೂರ್ಖಳೆ, ಕಂಡಂತೆ ಮಗಳ ಬೇಡ, ಸಹಜವಾಗಿ ಬೋಳನಲ್ಲ ಸುಂದರಿ. ಎಲ್ಲೋ ಭ್ರಷ್ಟ, ಎಲೇ ಪಾಂಚಾಲಿ, ಎಲ್ಲೋ ಮೂರ್ಖ, ಎಲೇ ಮೂರ್ಖಳೆ, ಎಲ್ಲೋ ಮಂದಮತಿ, ಎಲೇ ಪಾಂಚಾಲಿ, ಎಲ್ಲೋ ದುರ್ಮಾರ್ಗ, ಎಲೇ ದುರ್ಮಾರ್ಗಳೆ. ಕೇಳು, ಅದೇನು ಚೆನ್ನಾಗಿ ಹೇಳು. ಕೋಳ ರಕ್ಕಸ ಹೆತ್ತ ಪುರುಷ,
ಎಲೆ ಪಾಂಚಾಲಿ, ಪತಿಗಳಿಲ್ಲದ ಸಮಯದಲ್ಲಿ ಬಂದು ನನ್ನನ್ನು ವ್ಯಥೆಪಡಿಸುತ್ತಿರುವೆಯಾ? ಹೌದು ಸುಂದರಿ. ಇದು ನಿನಗೆ ತಕ್ಕ ನಡತೆಯಲ್ಲ. ಅದು ಯಾತಕ್ಕೆ ತಕ್ಕವಳು ಸುಂದರಿ? ಅಯ್ಯೋ ಶಿವ ಶಿವ, ಅಮ್ಮ ವನಲಕ್ಷ್ಮಿ ಭೂದೇವಿ ಈ ಮೂರ್ಖನು ಕಂಡಂತೆ ಬಗಳುತ್ತಿರುವನು. ಇದಕ್ಕೆ ನಾನು ಗತಿಯೇನು ಮಾಡಿದೆ? ಏನೋ ಭ್ರಷ್ಟರೇ, ಭ್ರಷ್ಟಮಂಡೆ, ಸೊಮ್ಮರೆ ಆಚೆಗೆ ಹೊರಟು ಹೋಗುವ ಮೂರ್ಖ, ಮಾಡಬೇಡ ಅನ್ನೋವನ ಬರ್ತ. ದ್ರೌಪದಿ ಎಂಬ ನಾರಿಮಣಿ, ಏನೋ ಮೂರ್ಖ, ನೀತಿ ಮಹತ್ವಗಳನ್ನು ಹೇಳುವುದರಲ್ಲಿ ನೀನು ಮಾತ್ರ ಬಲುಜಾಣಿ. ಲೇ ದ್ರೌಪದಿ, ಏನೋ ಮಂದಮತಿ, ಪತಿಗಳ ಹಿರಿಯ ಸಮಯದಲ್ಲಿ ಬಂದು ವ್ಯತಪಡಿಸಲೆಂದು ಯಾತಕ್ಕೆ ಗೋಳಾಡಿತಿ? ಲೇ ಪಾಂಚಾಲಿ, ಬೇಡ. ಕಡು ಪರಾಕ್ರಮಶಾಲಿಯಾದ ದುಶ್ವಾಸನನ್ನು ಕೌರವನ ಸಭಾ ಮಧ್ಯದಲ್ಲಿ ಹುಟ್ಟೆ ಬಟ್ಟೆಯನ್ನು ಬಿಡಿದು ದಟ್ಟನ ಮರ್ಯಾದವನ್ನು ಕಳೆದಾಗ ಭೀಮ ಅರ್ಜುನಾದ ಹೆದರಿಕೆ ಏನು ಮಾಡಿದರು? ನಿನ್ನ ದಾವ ಗಂಡರು ಬಿಡಿಸಿಕೊಂಡರು ಸುಂದರಿ, ಅವರ ಆಸೆ ಬಿಡು, ಮೋಹ ಬಿಡು, ಈ ಕಾಟಡನೆಲ್ಲ ಕಷ್ಟಪಡದು ಬಿಡು. ನಮ್ಮ ಪತ್ತನೆ ಹಾದೆ ಬಿಡಿ ಕಾಮಿಡಿ. ಎಲ್ಲ ಪತಿಗಳ ಆಸೆ ಬಿಡಿ ಅಂತ ಹೇಳಿದೆಯಾ? ಹೌದು ಸುಂದರಿ. ಅದನ್ನು ಕೇಳೋದಕ್ಕೆ ನೀನು ಯಾರು? ನಾನು ನಿನ್ನ ಹಾರಿನ ಗಂಡ ಸುಂದರಿ. ಏನೋ ಮೂರ್ಖ, ಎಲೆ ಪಾಂಚಾಲಿ, ಗಂಡನೆಂದರೆ ಬಾಯಿಗೆ ಬಡಿವನು ಭಂಡ. ಅದು ಯಾತಕ್ಕೆ ಬಿಡಲು ಸುಂದರಿ? ನನ್ನ ಪತಿಗಳಿಗೆ ಹೇಳಿ ನಿನ್ನ 30 ಹೊಲವನ್ನು ಕಳಿಸಿ ಬಿಡುವನು. ಅಷ್ಟು ಬಲಾಟಗರ ಹೀಗೆ ಬರೆಯುವ ಸುಂದರಿ. ಏನೋ ಮೂರ್ಖ, ಏ ಮೂರ್ಖಳೆ, ಏನೋ ಬಂದಮತಿ, ಎಲೆ ಪಾಂಚಾಲಿ, ಕೇಳು. ಎಲೆ ವಯ್ಯಾರಿ, ನನ್ನನ್ನು ಈ ರೀತಿಯಿಂದ ಕಾಡುತ್ತಿರುವೆಯಾ? ಹೌದು ಸುಂದರಿ. ಎಲ್ಲೋ ಭ್ರಷ್ಟ, ಎಲೆ ಪಾಂಚಾಲಿ, ಸಿದ್ಧಶೀಲ ವಾಸನ ಸಿದ್ದೇಶ್ವರನ ಸರ್ವತಾ ವೆಚ್ಚಲಾರನು. ಆ ಸಿದ್ದೇಶ್ವರ ಮೆಚ್ಚರಲ್ಲ ಸಿಂತಳ ನಿನ್ನ ಮಾತ್ರ ಬಿಡುವುದಲ್ಲ. ನಿನ್ನ ಪೌರುಷವನ್ನು ಎನ್ನ ಮೇಲೆ ತೋರಬೇಡ. ನಿನ್ನ ಮುಂದೆ ಸುಂದರಿ ಸಹೋದರಿಂದ ಭಾವಿಸು, ಸುಂದರಿಯನ್ನು ಕರೆಯಬೇಡ. ಕರವನ್ನು ಬಿಟ್ಟು ಬಂದ ದಾರಿನ ಹಿಡಿದುಕೊಂಡು ಹೋಗು. ಕಂಡಿಯನ್ನ ಬೆಷ್ಟ. ಎಲೆ ಪಾಂಚಾಲಿ, ಎಂತ ಗೈಯಾಳಿ. ಬಳಿರಿಯೇ ಎನ್ನಂತ ಗಂಡಿಗಳೇನು ಲಗ್ಜೆ ಹೀನನಂದ ಬಗಳಿದೆಯಲ್ಲ, ನೀನು ಲಗ್ಜೆಗೇಡಿಯೋ ನಾನು ಲಗ್ಜೆಗೇಡಿ ಅನ್ನೋದು ಈ ಸಜ್ಜನ ಸಂಶಯ ಬಲ್ಲರು. ಸತಿಯಳ ಹೋರುವಳನ್ನು ಹಡುವಿನಲ್ಲಿ ಬಿಟ್ಟು ಹೇಡಿಗಳಂತ ಹೋಗಿರುವ ನಿನ್ನ ಪತಿಗಳ ಲಗ್ಜೆಗಳು ಮೇಲಾಗಿ ನೀನು ಯಾವ ಗರ್ತಿ ಅಂತ ಮಾತನಾಡಿ. ಈ ಲೋಕದಲ್ಲಿ ಒಬ್ಬ ಪುರುಷನು ಬಹು ಮಂದಿ ಸ್ತ್ರೀಯರೆಲ್ಲ ಸಂಸಾರ ಮಾಡುದುಂಟು, ಆದರೆ ನೀನು ಒಬ್ಬ ಸ್ತ್ರೀಯಳ 5 ಮಂದಿ ಗಂಡರ ಸಂಸಾರ ಮಾಡಿದಿಲ್ಲ. ನಿನ್ನಂತ ನಾಚಿಕೆಲ್ಲದೊಳಗೆ ನೋಡಿ ಸಹಜವಾಗಿ ಬಗಳಲ್ಲ ಸುಂದರಿ. ಈಗ 6 ಮಂದಿ ಗಂಡರಾದರೆಂಬ ಹ್ಯಾತಕ್ಕೆ ಸಂತೋಷ ಪಡಬಾರದು. ಇದರಲ್ಲಿ ತಪ್ಪೇನಿರುವುದು ಎನ್ನಂತ ರಸಿಕಾಗ್ನಿ ಕೂಡುವುದರಿಂದ ನಿನ್ನ ಹೃದಯ ಅಂತರಂಗೋ ಚಕೋರೋ ಅತ್ಯಂತ ದ್ರೌಪದಿ. ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಮಂಡೆ, ಕಂಡಂತೆ ಬಗಳಬೇಡ. ಸಹಜವಾಗಿ ಬರೋಣ ಸುಂದರಿ. ನೀನು ಈ ರೀತಿ ಬಗಳಿದರೆ ನನ್ನ ಪತಿಗಳಿಗೆ ತಿಳಿದರೆ ನಿನ್ನ ಮಾಡುವ ಸುಂದರಿ ನೀನು 1000 ಹೋಳು ಮಾಡಿ ಕೊಂದು ಬಿಡುವರು. ಅಷ್ಟು ಬಲಾಟದಲ್ಲಿ ಹೀಗೆ ಬರುವ ಸುಂದರಿ. ಎಲ್ಲ ಭ್ರಷ್ಟ, ಎಲೆ ಭ್ರಷ್ಟಮಂಡೆ, ನಿನ್ನ ನಾಲಿಗೆಯನ್ನು ಸರ ಸೀಳಿ ಬಿಡುವರು. ಯಾತಕ್ಕೆ ಸೇರುವ ಸುಂದರಿ? ನೀನು ಈ ರೀತಿ ಸುಂದರಿ ಎನ್ನುವಿಲ್ಲ ಅದಕ್ಕೆ. ಎಲೆ ಪಾಂಚಾಲಿ,
ನಿನ್ನ ಮೇಲೆ ಆಸೆ ಆಗಿರೋದು ಸುಂದರಿ. ಸುಂದರಿ, ನಿನ್ನನ್ನು ಇಷ್ಟಪಟ್ಟು ಬಂದಿರೋನು ಸುಂದರಿ. ನನಗೆ ಇಷ್ಟವಾಗಬೇಕಲ್ಲ. ಅದೇ ಅದಕ್ಕೆ ಇಷ್ಟವಲ್ಲ ಸುಂದರಿ. ಎಲ್ಲ ಭ್ರಷ್ಟ. ಇಲೇ ಭ್ರಷ್ಟ ಮುಂಡೆ, ಯಾದಮ್ಮ, ಇಲೇ ಪಾಂಚಾಲಿ, ಹೇಳಿದರೆ ಕೇಳ. ನ್ಯಾಯವೇನ ಅಲ್ಲ, ಎನ್ನ ಪತಿಯಾದ ಜಗಜ್ಜಟ್ಟಿಯಾದ ಭೀಮನ ಬಂದರೆ ನಿನ್ನನ್ನು ಸುಮ್ಮನೆ ಬಿಡುವನೇ ಹೇಗೆ? ಸುಂದರಿ, ಎಲ್ಲೋ ಭ್ರಷ್ಟ, ಇಲೇ ಭ್ರಷ್ಟ ಮುಂಡೆ, ಬರವನು ನಿನ್ನನ್ನು ಗುಂಡಿಗೆ ಸರನೆ ಸೀಳಿ ಬಿಡುವನು. ಬಲಾಢ್ಯರಾಗಿ ಹೀಗೆ ಬಳೆದ ಸುಂದರಿ. ಭಕ್ತಗಳೆಲ್ಲ ಸಮಯದಲ್ಲಿ ಬಂದು ಈ ರೀತಿ ಎಗರಾಡುತ್ತಿರಬೇಕ. ಸರಿಯಲ್ಲ, ಸುಮ್ಮನೆ ಹೊರಟು ಹೋಗು. ಗಂಟಿಯ ಮೂಡ ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ಎಲೇ ದ್ರುಪದ ನಂದಿನಿ, ಎನ್ನ ಗುಂಡಿಗೆ ಕಂಡಮಂ ನಿನ್ನ ಗಂಡನಾದ ಬಂಡ ಭೀಮನ್ ಸಹಜವಾಗಿ ಆಕಾಶ ಮಂಡಲಕ್ಕೆ ಸುನಕವು ಮುಖ ಎತ್ತಿ ಹೋದರೇ ಆಕಾಶವೇನಾದ್ರೂ ಬೆದರಬಲ್ಲದೆ? ನಿನ್ನ ಗಂಡನ ಪರಾಕ್ರಮನ ಹಾನಿಯನ್ನು ಹರಿಯಲು ಹೇಗೆ? ಬಂಡಿ ಬಂಡಿ ಗುಂಡೆಯ ಮೇಲೆ ಮಾಡಿ ಮಾಲೆ ಮಾಲೆ ಅಲಾಲಂದನ ಸೌರ್ಯವನ್ನು ಎನ್ನಂತ ಗಂಡಿಗಳ ಮುಂದೆ ಹೇಳಿದ್ರೆ ನಾನು ಭಯಪಡಲಿ, ನಿನ್ನ ಬಿಟ್ಟು ಹೋಗೋನೆ. ಇಲೇ ನಾರಿ ಒಯ್ಯಾರಿ, ನಾನೇ ನಿನ್ನ ಗಂಡನಂದರೆ ಸರಿ, ಇಲ್ಲವಾಯಿತಂದ್ರೆ ಹಾಗೂ ನಿನ್ನ ಮಾನ ಹೋಗೋದಾರಿ. ಇದನ್ನು ನೋಡುವ ಈ ಸಮಾಜದಲ್ಲಿ ಹಾ ಬಂಡ ಭೀಮನ ನಿನ್ನ ಗಂಡವನೆಂಬುದನ್ನು ಮರಿ ನಾರಿ ಮತನ ಕಟಾರಿ ಕುರಿ ನಮ್ಮ ಪಟ್ಟಣಕ್ಕೆ ದಾರಿ. ಎಲ್ಲೋ ಜಟಾಸುರ ನಮ್ಮ ಬಂದ ಬಂದೆ. ಇಲೇ ಸುಂದರಿ, ಎಲ್ಲೋ ಲಜ್ಜೆಯಾಡಿ, ಇಲೇ ಪಾಂಚಾಲಿ, ಅದೇನ್ ಚೆನ್ನಾಗಿ ಹೇಳು. ಎಲ್ಲೋ ಜಟಾಸುರ ನಮ್ಮ ಬಂದ ಬಂದೆ. ಎಲ್ಲೋ ಲಜ್ಜೆಯಾಡಿ, ಇಲೇ ಪಾಂಚಾಲಿ, ಮೂರು ಲೋಕದ ಗಂಡನಾದ ಎನ್ನ ಪಾರ್ಥನ ಬಂದರೆ ನಿನ್ನನ್ನು ಸುಮ್ಮನೆ ಬಿಡವನೆಂದು ತಿಳಿದುಕೊಂಡ್ರೆ ಹೇಗೆ? ಬರವರ ಸ್ವಲ್ಪ ತಾಳು. ಎನ್ನ ಪೌರುಷವನ್ನು ಎನ್ನ ಪತಿಯ ಮುಂದೆ ತೋರಿಸು. ಕಂಡೇನ ಭ್ರಷ್ಟ, ಪರಮ ಪಾಪಿಷ್ಟ. ವೀರಸೇನ ರೆಡ್ಡಿ ಗೌಡ ಅವರು ವೇದಿಕೆ ಮೇಲೆ ಬರ್ಬೇಕಂತ ಎನ್ನ ಗುಂಡಿಗೆ ಕಂಡಮಂ ನಿನ್ನ ಗಂಡನಾದ ಬಂಡ ಭೀಮನ್ ತೆಗಿವೇನೆ. ಆಕಾಶ ಮಂಡಲಕ್ಕೆ ಸುನಕವು ಮುಖ ಎತ್ತಿ ಹೋದರೆ ಆಕಾಶವೇನಾದರೂ ಬೆದರಬಲ್ಲದೆ? ನಿನ್ನ ಗಂಡನ ಪರಾಕ್ರಮನ ಹಾನಿಯನ್ನು ಹರಿಯದನೇ ಹೇಗೆ? ಹಾಲಂಡ ಪಾರ್ಥನ ಸುದ್ದಿಯನ್ನು ಎನ್ನಂತ ಗಂಡಿಗಳ ಮುಂದೆ ಹೇಳಿದ್ರೆ
ನಾನು ಭಯಪಡುವನೇ ನಿನ್ನ ಬಿಟ್ಟು ಹೋಗನು ದ್ರೌಪದಿ ಬಿಡಿಸಿ ಕಾಮನ ಭ್ರಾಂತಿ ಎಲೆ ಮೂರ್ಖಳೆ ಎಲೆ ಪಾಂಚಾಲಿ ಅದು ಯಾತಕ್ಕೆ ಬರ್ತಾರೆ ಹೆಣ್ಣಂದರೆ ಏನು ಅಂತ ತಿಳ್ಕೊಂಡೇವೆ. ಹೌದು ಸುಂದರಿ ಹೆಣ್ಣಂದರೆ ಏನಂತ ತಿಳ್ಕೊಂಡೇವೆ. ಹೆಣ್ಣಂದ್ರೆ ಬಂಗಾರ ಅಂತ ತಿಳ್ಕೊಂಡು ಸುಂದರಿ ಮಾವಿನ ಹಣ್ಣನ್ನು ತಿಳಿದುಕೊಂಡಿವಿಯ. ಹೌದು ಸುಂದರಿ ಅಯ್ಯೋ ಮೂರ್ಖ, ಎಲೆ ಮೂರ್ಖಳೆ ಅದು ಹಣ್ಣು, ನಾನು ಹೆಣ್ಣು. ಎಲ್ಲೋ ಅದಕ್ಕಾಗಿ ಮೂರ್ಖ, ನಿನ್ನ ಕೌಶಲ್ಯ ಸುಂದರಿ ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟ ಮುಂಡೆ ಎಲ್ಲೋ ಅಧಮ. ಎಲೆ ಹದಮಳೆ ಹೇಳುವ ಕೇಳು. ಅದೇನು ಚೆನ್ನಾಗಿ ಹೇಳು. ಎಲೆ ದುರ್ಮಾರ್ಗಳೆ ಹೆಣ್ಣೆಂಬ ಸಂಸ್ಕಾರವನ್ನು ಮರೆತು ಗಂಡೆಂಬ ಗರ್ವದಿಂದ ಬೆರೆಯಬೇಡ. ಅದು ಯಾತಕ್ಕೆ ಸರಗಲ್ಲ ಸುಂದರಿ ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟ ಮುಂಡೆ ಸುಮ್ಮನೆ ಎನ್ನ ಕರವನ್ನು ಬಿಡು, ಇಲ್ಲವಾದರೆ ಸಿದ್ದೇಶ್ವರನು ಸರ್ವಥಾ ಮೆಚ್ಚಲಾರನು. ಆ ಸಿದ್ದೇಶ್ವರ ಮೆಚ್ಚ ಮಾತ್ರ ಬಿಡುವುದಲ್ಲ. ಎಲ್ಲೋ ಲಕ್ಷಗೇಡಿ, ಎಲೆ ಪಾಂಚಾಲಿ ಬಿಡಬೇಕು, ಬಂದ ದಾರಿಯಲ್ಲಿ ಹಿಡಿದುಕೊಂಡು ಹೋಗಬೇಕು. ಕಣ್ಣೇನ ಭ್ರಷ್ಟ, ಪರಮ ಪಾಪಿಷ್ಟ. ಎಲೆ ಪಂಚ ಪಾಂಡವರು ಸತಿಯಾದ ದ್ರೌಪದಿ 5 ಮಂದಿ ಗಂಡರಿದ್ದು ನೀನು ಮಾತ್ರ ಬಲುಗೈಯಾಳೆ. ನಿನ್ನ ಸ್ವಯಂವರಕ್ಕೆ ಮುಂಚಿತವಾಗಿ ಪಾಂಡವರು ಹರಿಗಿಣಿ ಮನೆಯಲ್ಲಿ ಸುಟ್ಟ ಹೋದರೆಂಬ ವಾಕ್ಯವನ್ನು ಕೇಳಿ ಪಾಂಡವರು ವಂಶದವರು ಯಾರಾದರೆ ಇದ್ದರೆ ಅವನನ್ನೇ ಶ್ರೇಷ್ಠ ಪತಿಯನ್ನಾಗಿ ನಿನ್ನ ದುಟ್ಟವಾದ ವಾಕ್ಯವನ್ನು ಕೇಳಿ ಗೋಕುಲ ಶ್ರೇಷ್ಠನಾದ ಗೋಪಾಲಕೃಷ್ಣನ ಇಷ್ಟದಂತೆ ನಿನ್ನ ಜನಕನ ಮಚ್ಚೇಂದ್ರನ ಸುಂದರಿ ವೀರಸೇನ ರೆಡ್ಡಿ ಅವರು ಈ ಸುಂದರವಾದ ಗುಲಾಬಿ ಹಾರವನ್ನು ಜಟಾಸುರನ ಪಾತ್ರ ಮಾಡಿದಂತವರಿಗೆ ಆಯಾರ ಮಾಡಿರ್ಬೇಕು. ಮಚ್ಚ ಯಂತ್ರನು ಭೇದಿಸಿ ವಿವಸ್ವೆಂಬ ಗಾಂಡಿಯು ನಿನ್ನನ್ನು ಗೆದ್ದ ಗಂಡನಾದನು. ಮಧ್ಯ ಪಾಂಡವನ ಒಬ್ಬನಲ್ಲದೆ ಪಾಂಡವರು 5 ಗಂಡರನ್ನ ಹಾಗೆ ಮಾಡಿಕೊಂಡು ಈಗ ನಾನು ಒಬ್ಬನಾದ್ರೆ 6 ಮಂದಿ ಗಂಡರಲ್ಲ ದ್ರೌಪದಿ. ನಮ್ಮ ಏಕಾಂತ ಮಂದಿರಕ್ಕೆ ಹೋಗೋಣ ಜಾಗೃತಿ. ಎಲ್ಲೋ ಮೂರ್ಖ, ಮಕ್ಕಳೇ ಇವಳರು ಮೂರ್ಖರೇ, ಪಾಂಚಾಲಿ ಅನ್ನಬೇಡ, ಅದು ಯಾತಕ್ಕೆ ಅನ್ನಬೇಡ ಸುಂದರಿ. ಮೇಲೆ ಬರಬೇಡ, ಅದು ಯಾತಕ್ಕೆ ಬರಬೇಡ ಸುಂದರಿ. ಸುಂದರಿ ಅನ್ನಬೇಡ, ಪಾಂಚಾಲಿ ಸಹೋದರಿ ಎಂದು ಕರೆ. ಎಷ್ಟು ಮಾತ್ರಕ್ಕೆ ಕರೋದಲ್ಲ ಸುಂದರಿ. ಪರಸತಿಗಳನ್ನ ಪರಪರೆಯಿಂದ ಕಾಡುವುದು ಧರ್ಮವಲ್ಲ. ಅದು ಯಾತಕ್ಕೆ ನಲ್ವ ಸುಂದರಿ. ನೀನಾಡುವ ಮಾತುಗಳು ನನ್ನ ಪತಿಯ ಕಿವಿಗೆ ಬಿದ್ದರೆ ಏನು ಮಾಡುವುದೆಂದು ಸ್ವಲ್ಪ ಯೋಚಿಸು. ನಿನ್ನ ಗಂಡರು ಅಷ್ಟು 5 ಮಂದಿ ಗಂಡರಿದ್ದು ನಿನ್ನ ಏನು ಮಾಡುವ ಸುಂದರಿ. ಎಲ್ಲ ಮೂರ್ಖ, ಏ ಮೂರ್ಖಳೆ, ಏನು ಮಾಡುವರೆಂದು ನನ್ನ ಪತಿಯ ಮೇಲೆ ಗೊತ್ತಾಗುವುದು. ಅಷ್ಟು ಬಲಾಢ್ಯರಾದ್ರೆ ಹೀಗಿಲ್ಲ ಬರೆಯುವ ಸುಂದರಿ. ಬಂದ ದಾರಿని ಹಿಡಿದುಕೊಂಡು ಹೋಗೋ ಮೂಡ, ಹೆಚ್ಚು ಮಾತಾಡಿ ಕೆಟ್ಟು ಹೋಗಬೇಡ.
ಏಲೇ ಪಂಚ ಪಾಂಡವರ ಸತಿಯಾದ ದ್ರೌಪದಿ, ನನ್ನೊಡಲೊಳಗಿದ್ದು ಕಡು ಕೋಪಾಗ್ನಿಯಿಂದ ನಿನ್ನ ಗಂಡರಾದ ಬಡ ಪಾಂಡವರ ಮಿಡಿದು ಓಡವಿಗೆ ಅಪ್ಪಳಿಸ ದೃಢ ಬಲಾಢ್ಯನಾದ ಮುಂಭಾಗದೊಳನಿಂದು ಕಡುಗು ಕನ್ನಡ ರಚಿಸಿಯಿಂದ ಹಂಬಲಿಸ ನಿನ್ನ ದೈನಕ್ಕೆ ನಾನು ನಿನ್ನ ಬಿಡುವನೇ ಬಂಡವನಿದೆ. ಕೋತಿಗೆ ಕೊಟ್ಟ ನೂತನ ಹಾರವನ್ನು ಹ್ಯಾತಕ್ಕೆ ನಿನ್ನ ಮರ್ಯಾದವನ್ನು ಸೂರ್ಯ ಮಾಡಿ ನಿನ್ನ ಕಂದರಗಳನ್ನು ತುಂಡು ತುಂಡಾಗಿ ಕಂಡಿಗೆ ಹಿಂಡು ಭೂತ ಮಂಡಲಕ್ಕೆ ಹಬ್ಬೂಟ ಮಾಡಪ್ಪ. ಚಂಡ ಪ್ರಚಂಡ ಭುಜವರ ತಂಡ ಗಂಡುಗಳ ಗಂಡ ಉತ್ತಂಡನ ಮುಂದೆ ಇಂಥ ಸಣ್ಣ ಮಾತುಗಳು ನಡೆದ ಮತ್ತ ಗಜಗಾಮಿನಿ ನಡೆಯನ್ನ ಸದನಕ್ಕೆ ಬೇಗನೆ. ಎಲ್ಲ ಅಧಮರೆ ಎಲೆ ಹದಮಳೆ ಹೌದು ಸುಂದರಿ. ಎಲೆ ಭ್ರಷ್ಟ ಮುಂಡೆ ಪರ ಸತಿಯನ್ನು ಈ ರೀತಿ ಹೊಗಳುವುದು ನ್ಯಾಯವೇ? ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ, ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ. ಎಲ್ಲ ಭ್ರಷ್ಟ. ಎಲೆ ಭ್ರಷ್ಟ ಮುಂಡೆ ನಾನು ಪರ ಸತಿಯಳು. ನೀನು ಪರಸತಿ ಆಗಿರೋಕ ನಿನ್ನ ಒಂದನ್ನು ಎತ್ತಿಕೊಂಡು ಹೋಗುವ ಬಂದನು ಸುಂದರಿ. ಪರ ಸತಿಯನ್ನು ಪಟ್ಟಣದಲ್ಲಿ ವ್ಯತ್ಯಪಡಿಸುವುದು ನಿನಗೆ ನ್ಯಾಯವಾಗಿ ತೋರುವುದೇ? ಅದು ಯಾತಕ್ಕೆ ನ್ಯಾಯವಲ್ಲ ಸುಂದರಿ. ಎಲ್ಲೋ ಅಧಮರೆ, ಎಲೆ ಹದಮಳೆ, ಎಲ್ಲೋ ಭ್ರಷ್ಟರೇ, ಎಲೆ ಭ್ರಷ್ಟ ಮುಂಡೆ, ಎಲ್ಲೋ ಗಂಡ, ಎಲೆ ಬಂಡ ಮುಂಡೆ. ಹೆಣ್ಣು ಒಲಿದರೆ ನಾರಿ ಮನೆದರೆ ಬಾರಿ ಅನ್ನೋದು ಮಾತ್ರ ಮರೆಯಬೇಡ. ಆದ್ರೆ ಉಳಿಸಿಕೊಂಡು ಹೋಗುವುದಕ್ಕೆ ಬಂದರು ಸುಂದರಿ. ಕಂಡಿಯನ್ನು ಮೂರ್ಖ ಮಾಡಬೇಡ ಎನ್ನುವವನ ತರ್ಕ. ಏಲೇ ಒಯ್ಯಾರಿ ಸೀರ ಸಾಗರಕ್ಕೆ ಶರತ್ಕಾಲ ಚಂದ್ರನ ತಪ್ಪ ಸುಂದರಿ. ರಾಕ್ಷಸರು ಬಹು ಕಪಟೆಗಳನ್ನು ಹೇಳಿದ್ಯ. ಏಲೇ ಪಾಂಚಾಲಿ ನಿನ್ನ ಗಂಡನಾದ ಬಂಡ ಭೀಮನು ನನಗೆಂದು ನಿಶ್ಚಯ ಮಾಡಿದ ಹಿಡಂಬಿಯನ್ನು ಕಪಟತನದಿಂದ ಹೊತ್ತು ತಂದಿರೋನು. ಆದಮನೋಳಿ ಛಲದಿಂದ ಪಾಂಡವರು ಸತಿಯಾದ ನಿನ್ನನ್ನು ಎತ್ತುಕೊಂಡು ಹೋಗುವುದಕ್ಕೆ ಬಂದಿರೋನು. ಕೇಳಿದ್ಯಾ ಪಾಂಚಾಲಿ ವೈಮಾಲಿ, ನೀನು ಮಾತ್ರ ಬಲುಗೈಯಾಳಿ. ನಿನ್ನ ಹಂದ ಚಂದಕ್ಕೆ ನಾನು ಸೌಂದರ್ಯಕ್ಕೆ ನಿನ್ನ ಮನಸ್ಸೋತಿರುವನು. ಆದ ಕಾರಣ ನಮ್ಮ ಪಟ್ಟಣ ಪದ ಬಿಡುವಂತ ಮೂರ್ಖರೇ, ಈ ಕಲಿವೀರ ಜಟಾಸುರನ ಕೋಣೆ ಮಹಾಮೂರ್ಖನೇ. ಎಲೆ ಸುಂದರಿ, ಕಂಡಂತೆ ಬೊಗಳಿ ನನ್ನನ್ನು ಸುಂದರಿ ಎಂದು ಕರೆಯುತ್ತಿರುವೆಯಾ? ಹೌದು ಸುಂದರಿ, ಸಹಜವಾಗಿ ಕೂನಲು ಸುಂದರಿ. ಮರ್ಯಾದೆಯನ್ನು ಕರೆಯುತ್ತಿರುವೆಯಾ? ಹೌದು ಸುಂದರಿ. ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ಸುಂದರಿ ಎಂಬ ಮೂರಕ್ಷರವನ್ನು ಬಿಡು, ಸಹೋದರಿಂದ ಮೂರಕ್ಷರದಿಂದ ನನ್ನ ಕರೆ. ನೀ ಎಷ್ಟು ಮಹತ್ವವಿದ್ರೆ ಸಾಧ್ಯವಾಗದಲ್ಲ ಸುಂದರಿ. ಎನ್ನ ಕರವನ್ನು ಬಿಡು. ನೀನು ಹಣ್ಣ ಅಂತ ಕರೆಯೋದಾಗ ಸುಂದರಿ ಅಂತ ಕರಿಬಹುದಲ್ಲ ಸುಂದರಿ. ಬಿಟ್ಟು ಹೋಗದಂತೆ ಶಾಪವನ್ನು ಕೊಡಬೇನು. ಅದು ಯಾತಕ್ಕೆ ಸಾಯವ ಕೊಟ್ಟು ಸಿಂದಿಲ್ಲ ನಿನ್ನ ಮಾತು. ರಕ್ಕಸ, ಎಲೆ ಪಾಂಚಾಲಿ, ಆಗುವುದು ನಿನ್ನ ಕುಲನಾಶ. ಆದ್ರೆ ಸಿಂತಿಲ್ಲ ನಿನ್ನ ಮಾತ್ರ ಬಿಡುವುದಿಲ್ಲ. ನನಗೆ ಹತ್ತು ಮುಂದೆ ಮಾತುಗಳು ಇಲ್ಲ, ಬರೀ ಸಬಕ್ಕೆಳ ಮಾತು ಇದೆ, ಬರೀ ಹತ್ತು ಮುಂದೆ
ಎಲ್ಲಿ ದ್ರೌಪದಿ? ಏಲೇ ದ್ರೌಪದಿ ಹಾಟಕ್ಕೆ ಹಾಡುತ್ತಿ ಇಂದ ದ್ರೌಪದಿ ನಿಖಿಲ ಅಂಡದಲ್ಲಿ ಹಾಕಿಲ ಪ್ರಮುಖರೆಂಬ ಕದಂಬವನ್ನು ಕರೆದೋಳು ಮೆರಿವ ಈ ಗದರ್ದಂಡದಿಂದ ತೆರಗದು ಈ ಧರಣಿಗೆ ಉರುಳಿಸನು ಜಟ್ಟಿಗಳಂತ ಬರ್ಪ ಗಟ್ಟಿಕಾರರಿಗೆ ಮುಷ್ಟಿಯಿಂದ 2 ಪೆಟ್ಟಿಟ್ಟು ಅವರ ದಿಟ್ಟತನನ್ನು ಕುಟ್ಟಿ ಹೊಟ್ಟು ಮಾಡಿ ತೂರಿಬಿಟ್ಟನು. ಇಂಥ ಜಗಜ್ಜಟ್ಟಿಯಾದ ಕಲಿವೀರ ಜಟಾಸೂರನಿಗೆ ನಿನ್ನ ಗಂಡರೆಂಬ ಸಣ್ಣ ಪಾಂಡವರನ್ನು ಹಂಚಿಕನೆ ಬೆಳೆದ್ರೆ ಎನಗ ಭಯ ಹುಟ್ಟು ಅದೇ ಎಲೆ ನಾರಿ ಮತನ ಕಟಾರಿ ಮಾತನ ಮಿಟಾರಿ ನೀನ್ ಹಾಗಬೇಡ ನೋಡು ಬೆದರದ ಸಿಗಿರ ಮರಿ ಅಂತ ಗಾಬರಿ ಹಿಡಿ ನಮ್ಮ ಪಟ್ಟಣಕ್ಕೆ ದಾರಿ. ಶ್ರೀಹರಿ, ಎನ್ನ ಪತಿಯಾದ ಭೀಮನು ಸೌಗಂಧಿಕ ಪುಷ್ಪವನ್ನು ತರುತ್ತೇನೆಂದು ಹೋದವನು ಇನ್ನೂ ಬರಲಿಲ್ಲ. ಈ ಮೂರ್ಖನು ಎನ್ನನ್ನು ವ್ಯಥಪಡಿಸುತ್ತಿರುವನು. ಎನ್ನನ್ನು ಕಾಯುವ ಭಾರ ನಿನ್ನನ್ನು ಕೂಡಿದ ದೇವ ಅಧೀನ ಬಾಂಧವ. ಕಾಯುವನೇನ ಸಹಿಸಲಾರೆನು. ಎನ್ನ ಮಾನ ಅಭಿಮಾನವನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದ ದೇವ ಅಧೀನ ಬಾಂಧವ. ನನಗೆ ನೀನಾಗು ಪ್ರೇಮದ ಸತಿ, ನಿನಗೆ ನಾನಾಗುವ ಮೋಹದ ಪತಿ. ಈ ಬೇಟಕ್ಕೆ ಗೋಳಾಡ್ತಿ ನಮ್ಮ ಕುಲವೈರಿಯಾದ ಕಪ್ಪ ಬಣ್ಣವಳ ಕಳ್ಳ ಕೃಷ್ಣನ್ ಸರಣಿ ಮಾಡಿದ್ರೆ ಅವನ ಬಂದು ನಿನ್ನ ರಕ್ಷಿಸ್ತೀನಿ. ಅಷ್ಟು ಬಲವಂತಾನೆ ಅವನ ಅಷ್ಟು ಪರಾಕ್ನಾದ್ರೆ ಈಗಲೇ ಬರಲ್ಲ ಸುಂದರಿ. ನಿನ್ನನ್ನು ರಕ್ಷಿಸುವ ರಾಕ್ಷಸ ಅಧ್ಯಕ್ಷ ಕಲಿವೀರ ಜಟಾಸುರ ನಾನಿರಲಿಕ್ಕೆ ಆ ಬಂಡ ಕಮಲೇಶನ್ ಧ್ಯಾನಿಸ ಈಗಲೇ ನಿನ್ನ ಕರವಂ ಬಿಡಿಸಿಕೊಳ್ಳ ಬಲಾಢ್ಯರನ್ನು ನೋಡಿಕೊಳ್ಳಬೇಕೇ ದುರದೃಷ್ಟವೇ. ತಂಗಿಯ ಮಾನ ಉಳಿಸಲೇನು ತಂಗಿಯ ಮಾನ ಉಳಿಸಲೇ ನನಗೆ ರಕ್ಷಣೆ ನೀಡಲೇ
ಕಲಿಯುವಾಗ ನನಗೆ ಅಕ್ಷರವಾದಂತ ವರವನ್ನು ಕಲಿಸಿದೆ. ಈಗ ಈ ಭಂಡನಿಂದ ನನ್ನ ಕಾಪಾಡುವ ಭಾರ ನಿನ್ನನ್ನು ಕೂಡಿದ ದೇವ ದೀನ ಬಾಂಧವ. ಬಳಿ ಬಳಿರಿಯ ಎಲೆ ಸಾರಥಿ ಭೂವದಿ ಇದು ಏನು ವಿಚಿತ್ರವು? ಅದೇನು ದೇವ? ಎಲ್ಲಿಯೂ ಭದ್ರಕಾಶ್ರಮಯು ಎಲ್ಲಿಯೂ ದ್ರೌಪದಿ. ಎನ್ನ ಕಾರ್ಯಕ್ಕೆ ಈ ಚಕ್ರವು ವಿಘ್ನಗಂಟಕವಾಯಿತು. ದೈವ ಸಹ ಇಲ್ಲದೆ ಎಷ್ಟು ಪ್ರಯತ್ನ ಮಾಡಿದರೆ ಕಾರ್ಯವೆಲ್ಲ ಸಫಲವಾಯಿತೆಂಬ ಮಾತು ಸುಳ್ಳಾಗದು. ಹೌದೇನು ದೇವ? ಈ ದ್ರೌಪದಿ ಹತ್ತಿರಕ್ಕೆ ಹೋದರೆ ಹಾರ್ಪಡಿಸುದು ಈ ಚಕ್ರವು. ಅಯ್ಯೋ, ನಾನು ಮಾಡಿದ ಕಾರ್ಯವೆಲ್ಲ ನೀರಿನಲ್ಲಿ ಬೆರಳಿಟ್ಟು ಸೆವಿ ನೋಡಿದಂತಾಯಿತು. ಹೌದು ದೇವ. ಇರಲಿ ಇರಲಿ, ಒಳ್ಳೇದು. ಈ ಚಕ್ರವು ಎಷ್ಟು ದಿವಸ ಕಾಯ್ತೀನಿ, ನಾನು ನೋಡ್ತೀನಿ, ಇಲ್ಲೇ ಕುಡಿತೀನಿ. ಅಮ್ಮ ದ್ರೌಪದಿ, ಶ್ರೀಕೃಷ್ಣನ ರಕ್ಷಣೆಗೋಸ್ಕರವಾಗಿ ಸುದರ್ಶನ ಚಕ್ರವನ್ನು ಕಳಿಸಿರುವನು. ಆ ಚಕ್ರವು ಬಂದು ನಿನ್ನನ್ನು ರಕ್ಷಿಸುವುದು. ಈ ಪಾಪಿಯ ಧನುಜ ಮಾತಿನಿಗೆ ನೀನು ಎಷ್ಟು ಮಾತ್ರಕ್ಕೂ ಭಯಪಡಬೇಡಮ್ಮ ದೃಪದನಂದನಿ. ಅರ್ಜುನ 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 ಜಲ್ಲು ಪೌರುಷಂ ಎನ್ನಂತ ಪಟು ಪರಾಕ್ರಮಶಾಲಿ ಮುಂದೆ ಕೊಚ್ಚಿಕೊಂಡರೆ ನಿನ್ನ ಗರ್ಭ ಈ ಭಾಗ ಮಾಡಿ ಮಾಂಸವನ್ನು ಕದಗಿ ತೆಗೆದು ವಾಸವನೆ ಪಟ್ಟಣಕ್ಕೆ ಮಾರಾಟಕ್ಕೆ ಕಳಿಸುವೆ. ಏಲೇ ಬಂಡ, ನಿನ್ನ ಜಲ್ಲು ಪೌರುಷಂ ಎನ್ನಂತ ಪಟು ಪರಾಕ್ರಮಶಾಲಿ ಮುಂದೆ ಕೊಚ್ಚಿಕೊಂಡರೆ ನಿನ್ನ ಗರ್ಭ ಈ ಭಾಗ ಮಾಡಿ ಮಾಂಸವನ್ನು ಕಡೆಗೆ ತೆಗೆದು ವಾಸವನೆ ಪಟ್ಟಣಕ್ಕೆ ಮಾರಾಟಕ್ಕೆ ಕಳಿಸುವೆ. ಏನೇ ಬಂಡ, ಭೀಮನೆಂಬ ಹೆಸರು ನಿನಗೆ ದಂಡ, ಕಿತ್ತು ಬಿಡುವನು ನಿನ್ನ ಮೈ ಕಂಡ, ನೀನು ಮಾತ್ರ ಬರು ಪಾಚಂಡ. ನಿಮ್ಮ ಸತಿಯಲಾದ ದ್ರೌಪದಿಗೆ 5 ಮಂದಿ ಗಂಡರಿದ್ದ ದಂಡ, ಯುದ್ಧಕ್ಕೆ ನೆಲವೇ ಬಂಡ, ಹಾಸಲಿನ ಕದಿನ ಸಾಕಂಡ. ಎಲೈ ಜಟಾಸುರ ನಮ್ಮ ಬಂಡನೆ, ನೀನೆಷ್ಟು, ನಿನ್ನ ಪರಾಕ್ರಮ ಎಷ್ಟು, ಎನ್ನ ಪಾಲಿನ ಧೂಳಿಗೆಷ್ಟು. ಐ ಬಂಡ, ಹೇಳಿರ್ಯ ನಿಮ್ಮ ದೇಶ ಗಡಿಸಿ ನಿನ್ನ ಬದುರು ಸೀಳಿ ಈ ವಸನ ಕುಲಕ್ಕೆ ಹೆಸರು ಇಲ್ಲದಂತೆ ಮಾಡಿವೆ. ಎಲೈ ಬಂಡ, ಈ ಮಾಪದ ಜಾಲಿಯ ಮುಂದೆ ಕೊಸರಿ ಮಾತನ್ನಾಡಿದ್ಯಾ? ಸಹಜವಾಗಿ ಮಾಡಿನವರೇ ಬಣ್ಣ. ಮಾರು ಮಲಿತ ಮರಿಯುವ ಹುಲಿ ಮುಂದೆ ಹುಲಿ ಮರಿಯು ದೊರಕಿದಂತೆ ಎನ್ನ ಕೈಯಲ್ಲಿ ಸಿಕ್ಕಿರುವಿ. ಏನು ಮಾಡಲೇ ಬಣ್ಣ? ತಪ್ಪಾಯಿತು ಎಂದು ದುಃಖನೆ ಎನ್ನ ಪಾದಕ್ಕೆ ಬಿದ್ದರೆ ಪ್ರಾಣದಾನವನ್ನು ಕೊಡುವ ದೂರ ಎನ್ನ ಕೈಯಲ್ಲಿ ವ್ಯರ್ಥ. ಚಂದ, ನಿನ್ನಿಂದ ಏನಾಗಬಲ್ಲೇ? ನನ್ನಿಂದ ಏನಾಗಬಹುದು? ಸ್ವಲ್ಪ ತಾಳು ತೋರಿಸುವಲ್ಲ ಈ ಮೂರ್ಖ. ಈ ತಿಂಡಿ ಭಾಗನಾದ ಬಂಡ ಭೀಮ ಮಾಡು ಎನ್ನೋಳು ಸಂಗಮ. ಪ್ರಚಂಡ ಬಲ ಮಂಡಿತರಾದ ಬಗಾಯಿ ಡಂಬಾದಿಗಳಂತೆ ನಮ್ ತಿಳಿದುಕೊಂಡಿಲ್ಲ. ಏಲೇ ಬಂಡ, ಎಲೈ ಹದವ, ಭೀಮನೆಂಬ ಗಂಡುಗರಿಗಳ ಗಂಡ, ರಾಕ್ಷಸ ಕುಲ ಮತ್ತಂಡ, ಹಿತ್ತ ಮಂಡಲದಲ್ಲಿ ಎದುರಾದ ರುಂಡೆಗಳು ಕಿತ್ತಿ ಈಡಾಡುವ ಜಟಾಸುರನ ಮುಂದೆ ನಿನ್ನ ಬಲವನ್ನು ತೋರಿಸಿ. ಸಹಜವಾಗಿ ತೋರಿಸುವಲ್ಲ ಈ ಬಂಡ. ಕೂಳ ಪಾಂಡ್ಯನಾದ ನಿನ್ನ ನೀಲಮಾದ ಹೊಟ್ಟೆಂ ಸೀಲಿ ಕೋರೆ ಹಣ್ಣ ನಿಂತಿ ಕಾಳನಾಳಕ್ಕೆ ಕಳಿಸ್ತೀನಿ ನೋಡು ಭೀಮ. ಮಾಡು ಎನ್ನೋಳು ಸಂಗ್ರಮ, ಮಾಡೋ ನಿನ್ನ ರಾಮ. ಹೋಲಿರಿಯೇ ಎಲೈ ಕರ್ಪೂರದಮ, ಎಷ್ಟು ಹೇಳಿ ನಿನ್ನ ಪರಾಕ್ರಮ. ಕೊಬ್ಬಿನ ಕೋಲು ಎಂಬಕ್ಕೆ ಮುದರ ಹೆಪ್ಪುಲಿಯು ಸಾಯುವುದೇ, ಕಪ್ಪಕ್ಕಿರಕ್ಕಿಯ ಕಾಲಿಗೆ ಹೆಪ್ಪಟ್ಟು ಹಲ್ಲಾಡುವುದೇ. ಎಲೈ ಬಂಡ, ಗುಬ್ಬಿಯು ತನ್ನ ಕೊಚ್ಚೆಯಿಂದ ಕುಕ್ಕಿದರೆ ಧೋರಣೆಗೆ ಇಪ್ಪಾಗುವುದೇ. ಎಲೈ ಮೂರ್ಖ, ಎಲೇ ಹನುಮ, ನಿನ್ನ ಮುಂದೆ ಮುಷ್ಟಿಯಿಂದ ತಿವುದು ಯಮ ಪಟ್ಟಣಕ್ಕೆ ಕಟ್ಟುವೆ.
ಓಂಕನೆ ಓಂಕರಿಸಿದ ರಿಪುಗಳ ಪ್ರಾಣಿಗಳು ಹಿಡಿಯೋಣ ಖರ್ಚು ಬಿದ್ದವ. ಹೌದೇ ಮೂರ್ಖ, ಎಲ್ಲ ಈ ಬಂಡ ದೂರ ನೀದರನಿಗೆ ಭೂರಿ ಪರಾಕ್ರಮದಿಂದ ಹೆಚ್ಚಿಗೆ ಹುಟ್ಟನೆಂತ ಮಾತನಾಡಬೇಡ. ಸಹಜವಾಗಿ ಮಾತನಾಡುವನೇ ಬಂಡ. ಎನ್ನ ಕಳದೋಳ ಮೆರೆಯುವ ಈ ನಿನ್ನ ಕಥೆಯಿಂದ ನಿನ್ನ ಹೊಡೆದುಕೊಳ್ಳುತ್ತೀನಿ. ಅದೇ ಪ್ರಕಾರವೇ ಯುದ್ಧಕ್ಕೆ ನಿಲ್ಲಲೇ ಬಂಡ. ಜೊಲ್ಲು ಪೌರುಷಂ ಎನ್ನಂತ ಪಟು ಪರಾಕ್ರಮಶಾಲಿ ಮುಂದೆ ಕೊಚ್ಚಿಕೊಂಡರೆ ನಿನ್ನ ಗರ್ಭ ಈ ಭಾಗ ಮಾಡಿ ಮಾಂಸವನ್ನು ಕಡೆಗೆ ತೆಗೆದು ವಾಸವನೆ ಪಟ್ಟಣಕ್ಕೆ ಮಾರಾಟಕ್ಕೆ ಕಳಿಸುವೆ. ಏಲೇ ಬಂಡ, ಎಲ್ಲ ಈ ಹದಮ ನಿನ್ನ ಜೊಲ್ಲು ಪೌರುಷಂ ಎನ್ನಂತ ಪಟು ಪರಾಕ್ರಮಶಾಲಿ ಮುಂದೆ ಕೊಚ್ಚಿಕೊಂಡರೆ ಒತ್ತಿಕೊಂಡರ ಮಾಡುವುದಲ್ಲ ಈ ಬಂಡ. ನಿನ್ನ ಗರ್ಭ ಈ ಭಾಗ ಮಾಡಿ ಮಾಂಸವನ್ನು ಕಡೆಗೆ ತೆಗೆದು ವಾಸವನೆ ಪಟ್ಟಣಕ್ಕೆ ಮಾರಾಟಕ್ಕೆ ಕಳಿಸುವೆ. ಏನೇ ಗಂಡ, ಎಲ್ಲ ಈ ಹದಮ ಭೀಮನೆಂಬ ಹೆಸರು ನಿನಗೆ ದಂಡ, ಕಿತ್ತು ಬಿಡುವನು ನಿನ್ನ ಮೈಕಂಡ, ನೀನು ಮಾತ್ರ ಬರೋ ಪಾಚಂಡ. ನಿಮ್ಮ ಸತಿಯಲಾದ ದ್ರೌಪದಿಗೆ 5 ಮಂದಿ ಗಂಡರಿದ್ದ ದಂಡ, ಯುದ್ಧಕ್ಕೆ ನೆಲವೇ ಗಂಡ, ಹಾಸಲಿನ ಕಲಿನ ಸಾಕಂಡ. ಎಲ್ಲ ಈ ಜಟಾಸೂರ ನಮ್ಮ ಬಂಡನೆ. ಏ ಗಂಡ, ನೀನೆಷ್ಟು, ನಿನ್ನ ಪರಾಕ್ರಮ ಎಷ್ಟು, ಎನ್ನ ಪಾದಿನ ಧೂಳಿನೆಷ್ಟು. ರೈ ಬಂಡ, ಏ ಗಂಡ, ಹೋಳಿರ್ಯ ನಿನ್ನ ದೇಶ ಗಡಿಸಿ ನಿನ್ನ ಬದುರು ಸೀಳಿ ಈ ಹೊಸನದಿಯ ಹಸಿರು ಕುಲಕ್ಕೆ ಹೆಸರು ಇಲ್ಲದಂತೆ ಮಾಡಿವೆ. ಎಲ್ಲ ಈ ಬಂಡ, ಏ ಗಂಡ, ಈ ಮಾಪಾತಮ ಪದ ಜಾಲಿಯ ಮುಂದೆ ಕೊಸರಿ ಮಾತನಾಡಿದ್ಯಾ. ಸಹಜವಾಗಿ ಮಾಡಿನವರೇ ಬಣ್ಣ. ಮಾರು ಮಲಿತ ಮರಿಯುವ ಹುಲಿ ಮುಂದೆ ಹುಲಿ ಮರಿಯು ದೊರಕಿದಂತೆ ಎನ್ನ ಕೈಯಲ್ಲಿ ಸಿಕ್ಕಿರುವಿ. ಏನು ಮಾಡಬಲ್ಲ ಬಣ್ಣ. ತಪ್ಪಾಯಿತು ಎಂದು ದುಃಖದ ಎನ್ನ ಪಾದಕ್ಕೆ ಬಿದ್ದರೆ ಪ್ರಾಣದಾನವನ್ನು ಕೊಡುವ ದೂತ ಎನ್ನ ಕೈಯಲ್ಲಿ ವ್ಯರ್ಥ. ಏಲೇ ಚಂದ, ನಿನ್ನಿಂದ ಏನಾಗಬಲ್ಲೇ? ನನ್ನಿಂದ ಏನಾಗಬಹುದು ಸ್ವಲ್ಪ ತಾಳು ತೋರಿಸುವಲ್ಲ ಈ ಮೂರ್ಖ. ನೋಡಿದೆಯೇ ಈ ತಿಂಡಿ ಭಾಗನಾದ ಬಂಡ ಭೀಮ ಮಾಡು ಎನ್ನೋಳು ಸಂಗ್ರಮ. ಪ್ರಚಂಡ ಬಲ ಮಂಡಿತರಾದ ಬಗಾಯಿ ಡಂಬಾದಿಗಳಂತೆ ನಮ್ ತಿಳಿದುಕೊಳ್ಳಿಲ್ಲ. ಏಲೇ ಬಂಡ, ಎಲ್ಲ ಈ ಹದಮ ಭೀಮನೆಂಬ ಒಳ್ಳೆಯ ಗಂಡುಗಲಿಗಳ ಗಂಡ, ರಾಕ್ಷಸಿಗಳು ಮತ್ತಂಡ, ಹಿಟ್ಟ ಮಂಡಲದಲ್ಲಿ ಎದುರಾದರುಂಡೆ ಕಿತ್ತಿ ಈಡಾಡುವ ಜಟಾಸುರನ ಮುಂದೆ ನಿನ್ನ ಬಲವನ್ನು ತೋರಿಸಿ. ಸಹಜವಾಗಿ ತೋರಿಸುವಲ್ಲ ಈ ಬಂಡ. ಕೂಳ ಪಾಂಡ್ಯನಾದ ನಿನ್ನ ನೀಲಮಾದ ಹೊಟ್ಟೆಂ ಸೀಲಿ ಕೋಡೆ ಹಣ್ಣು ನಿಂತಿ ಕಾರಣಕ್ಕೆ ಕಳಿಸಲು ನೋಡು ಭೀಮ. ಮಾಡು ಎನ್ನೋಳು ಸಂಗ್ರಮ, ಮಾಡುವ ನಿನ್ನ ರಾಮ. ಹೋಲಿರಿಯೇ ಎಲ್ಲ ಈ ಕರ್ಪೂರದಮ ಎಷ್ಟು ಹೇಳಿ ನಿನ್ನ ಪರಾಕ್ರಮ. ಕೊಬ್ಬಿನ ಕೋಲು ಎಂಬಕ್ಕೆ ಮೊದಲ ಹೆಪ್ಪುಲಿಯು ಸಾಯುವುದೇ, ಕಪ್ಪಕ್ಕಿ ರಕ್ಕಿಯ ಕಾಲಿಗೆ ಹೆಪ್ಪಟ್ಟು ಹಲ್ಲಾಡುವುದೇ. ಅಲ್ಲ ಈ ಬಂಡ, ಗುಬ್ಬಿಯು ತನ್ನ ಕೊಚ್ಚೆಯಿಂದ ಕುಕ್ಕಿದರೆ ಧೋರಣೆಗೆ ಇಬ್ಬಾಗುವುದೇ. ಎಲ್ಲ ಈ ಮೂರ್ಖ, ಎಲೇ ಹನುಮ, ನಿನ್ನ ಮುಂದೆ ಮುಷ್ಟಿಯಿಂದ ಕಿವುದು ಯಮ ಪಟ್ಟಣಕ್ಕೆ ಕಟ್ಟುವೆ.
ಎಲ್ಲ ಈ ಮೂರ್ಖ ವಿಲಾಸದಿಂದ ಬಲಗಡದ ಕೊಂಕನೆ ಓಂಕರಿಸಿದ ರಿಪುಗಳ ಪ್ರಾಣಗಳು ಹಿರಿಯೋಳ ಖರ್ಚು ಬಿದ್ದವ. ಹೌದೇ ಮೂರ್ಖ ಎಲ್ಲ ಈ ಬಂಡ ದೂರ ನೀದರನಿಗೆ ಭೂರಿ ಪರಾಕ್ರಮದಿಂದ ಹೆಚ್ಚಿಗೆ ಹುತ್ತನೆಂತ ಮಾತನಾಡಬೇಡ. ಸಹಜವಾಗಿ ಮಾತನಾಡುವನೇ ಬಂಡ ಎನ್ನ ಕಳದೋಳ ಮೆರೆಯುವ ಈ ನಿನ್ನ ಕಥೆಯಿಂದ ನಿನ್ನ ಹೊಡೆದುಕೊಳ್ಳುತ್ತೀನಿ.